ವಿ ನ್ಯೂಸ್ ಚಾನೆಲ್ಗೆ ಈಗ 20ನೇ ವರ್ಷದ ಸಂಭ್ರಮ. ಹುಕ್ಕೇರಿ ತಾಲೂಕಿನಲ್ಲಿ ಮಾರ್ಚ್ 12ರಂದು ಲೋಕ ಅದಾಲತ್ ಹಮ್ಮಿಕೊಂಡಿದ್ದು ಇದರ ಸದುಪಯೋಗ ಪಡೆಯಬೇಕು ಎಂದು ಹಿರಿಯ ನ್ಯಾಯಾಧೀಶ ಕೆಎಸ್ ರೊಟ್ಟೇರ್ ಹೇಳಿದರು. ಅವರು ಇಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ಬರುವ ಮಾರ್ಚ್ 12ರಂದು ಶನಿವಾರ ಲೋಕ ಅದಾಲತ್ ಹಮ್ಮಿಕೊಂಡಿದ್ದು ಕಾರಣ ದೀರ್ಘಕಾಲದ ವ್ಯಾಜ್ಯ ಇನ್ನಿತರ ಸಮಸ್ಯೆಗಳು ಹಾಗೂ ಕೇಸ್ಗಳ ಇತ್ಯರ್ಥ ಮಾಡಲಾಗುವುದು. ಕಾರಣ ಸಾರ್ವಜನಿಕರು ತಮ್ಮ ಯಾವುದೇ ಸಮಸ್ಯೆಗಳಿಗೆ ನ್ಯಾಯವಾದಿಗಳ ಮೂಲಕ ಅಥವಾ ಖುದ್ದಾಗಿ ಬಂದು ಲೋಕ ಅದಾಲತ್ನಲ್ಲಿ ಭಾಗವಹಿಸಿ ತೀರ್ಪು ಪಡೆಯಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಿರಿಯ ನ್ಯಾಯಾಧೀಶ ಕೆ ಅಂಬಣ್ಣ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಆರ್ಪಿ ಚೌಗಲ, ಉಪಾಧ್ಯಕ್ಷ ಎನ್ಐ ದೇಮಣ್ಣವರ್, ಕಾರ್ಯದರ್ಶಿ ಎಂಕೆ ಪಾಟೀಲ್, ಖಜಾಂಚಿ ಎಬಿ ತೊದಲ್ ಮೊದಲಾದವರು ಉಪಸ್ಥಿತರಿದ್ದರು. ಎಲ್ಲ ಸಾರ್ವಜನಿಕರಿಗೆ ನಮ್ಮ ಕಾನೂನು ಸೇವಾ ಸಮಿತಿಯ ವತಿಯಿಂದ ಒಂದು ಮನವಿ ಏನಂದರೆ, ನಾವು ಮಾರ್ಚ್ 12ರಂದು ಸೆಕೆಂಡ್ ಸ್ಯಾಟರ್ಡೆ ಅಂದರೆ ಎರಡನೇ ಶನಿವಾರ ಬೃಹತ್ ಲೋಕ ಅದಾಲತ್ನ ಮಾಡ್ತಿದ್ದೇವೆ. ಈ ಒಂದು ಬೃಹತ್ ಲೋಕ ಅದಾಲತ್ನಲ್ಲಿ ನಮ್ಮ ನ್ಯಾಯಾಲಯದಲ್ಲಿ ಚಾಲ್ತಿ ಇರುವಂತಹ ಮತ್ತು ಇನ್ನೂ ಈ ನೋಟಿಸ್ ಕೊಟ್ಟಂತಹ ಕೆಲವು ಪ್ರೀ ಲಿಟಿಗೇಷನ್ ಕೇಸ್ಗಳನ್ನು ರಾಜೀ ಸಂಧಾನದ ಮುಖಾಂತರ ಬಗೆಹರಿಸ್ತೀವಿ. ಆದ್ದರಿಂದ ಈ ಒಂದು ಪಕ್ಷಗಾರರು ತಮ್ಮ ಕೇಸ್ಗಳನ್ನು ತಮ್ಮ ವಕೀಲರ ಮುಖಾಂತರ ಆಗಲಿ ಅಥವಾ ತಾವೇ ನೇರವಾಗಿ ಬಂದು ರಾಜೀ ಸಂಧಾನದ ಮುಖಾಂತರ ಕೇಸ್ಗಳನ್ನು ಬಗೆಹರಿಸಿಕೊಳ್ಬೋದು. ಈ ಒಂದು ರಾಜೀ ಸಂಧಾನದ ಒಂದು ಸದುಪಯೋಗನ ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ಸಾರ್ವಜನಿಕರು ಉಪಯೋಗಿಸಿಕೊಳ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೇನೆ.